ಇಂದು ನಾವು ಮಾತನಾಡೋಣ ಮುಕೇಶ್ ಅಂಬಾನಿಯವರ ಇ ಕಾಮರ್ಸ್ ಸಂಸ್ಥೆ ಜಿಯೋಮಾರ್ಟ್ 2023 ಹಬ್ಬದ ಋತುವಿನಲ್ಲಿ ಪ್ರಮುಖ ಹೆಜ್ಜೆ ಇಟ್ಟಿದೆ. ಹಬ್ಬದ ಋತುವಿನ ಇ ಕಾಮರ್ಸ್ ಮಾರಾಟವು 90,000 ಕೋಟಿ ರೂಪಾಯಿಗಳನ್ನು ತಲುಪುವ ನಿರೀಕ್ಷೆಯೊಂದಿಗೆ ರಿಲಯನ್ಸ್ ರಿಟೇಲ್ ಆರ್ಮ್ ಕ್ರಿಕೆಟ್ ದಂತಕತೆ ಎಂಎಸ್ ಧೋನಿಯನ್ನು ತನ್ನ ಬ್ರಾಂಡ್ ಅಂಬಾಸಿಡರ್ ಆಗಿ ನೇಮಿಸಿಕೊಂಡಿದೆ. ಭಾರತವು 2023 ಏಕದಿನ ಅಂತಾರಾಷ್ಟ್ರೀಯ ವಿಶ್ವಕಪ್ ಅನ್ನು ಆಯೋಜಿಸುತ್ತಿರುವಾಗ ಭಾರತವು ಕ್ರಿಕೆಟ್ ಜ್ವರದಲ್ಲಿ ಮುಳುಗಿರುವ ಸಮಯದಲ್ಲಿ ಸೂಪರ್ ಸ್ಟಾರ್ ಕ್ರಿಕೆಟಿಗನನ್ನು ರೋಪಿಂಗ್ ಮಾಡುತ್ತಿದೆ. ರಿಲಯನ್ಸ್ ತನ್ನ ಪ್ರತಿಸ್ಪರ್ಧಿಗಳಿಂದ ಗಮನಾರ್ಹ ಪಾಲನ್ನು ಪಡೆದುಕೊಳ್ಳಲು ಆಶಿಸುತ್ತಿದೆ. ಭಾರತದ ಇ ಕಾಮರ್ಸ್ ವಲಯದಲ್ಲಿ ಹಬ್ಬದ ಋತುವಿನ ಒಟ್ಟು ವ್ಯಾಪಾರದ ಮೌಲ್ಯವು ಕಳೆದ ವರ್ಷ 76,000 ಕೋಟಿ ರೂಪಾಯಿಗಳಿಂದ 2023 90,000 ಕೋಟಿ ರೂಪಾಯಿಗಳನ್ನು ತಲುಪುವ ನಿರೀಕ್ಷೆ ಇದೆ ಎಂದು ಕನ್ಸಲ್ಟೆನ್ಸಿ ವೆಬ್ಸೀರ್ ಹೇಳಿದೆ. ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ ಈ ವಿಭಾಗದಲ್ಲಿ ಎರಡು ಪ್ರಮುಖ ಆಟಗಾರರಾಗಿದ್ದಾರೆ ಮತ್ತು ಏಷ್ಯಾದ ಶ್ರೀಮಂತ ವ್ಯಕ್ತಿಯ ಇ ಕಾಮರ್ಸ್ ಕಂಪನಿಯು ಸೆಲೆಬ್ರಿಟಿ ಅಸೋಸಿಯೇಷನ್ನೊಂದಿಗೆ ಮಾರಾಟವನ್ನು ಅಡ್ಡಿಪಡಿಸಲು ನೋಡುತ್ತಿದೆ. ಜಿಯೋಮಾರ್ಟ್ ತನ್ನ ಹಬ್ಬದ ಪ್ರಚಾರವನ್ನು ಜಿಯೋ ಉತ್ಸವ್ ಸೆಲೆಬ್ರೇಷನ್ಸ್ ಆಫ್ ಇಂಡಿಯಾಗೆ ಮರುಬ್ರ್ಯಾಂಡ್ ಮಾಡುವುದರಿಂದ ಧೋನಿ 45 ಸೆಕೆಂಡುಗಳ ಪ್ರಚಾರದ ಚಿತ್ರದ ಕೇಂದ್ರದಲ್ಲಿರುತ್ತಾರೆ ಎಂದು ರಿಲಯನ್ಸ್ ರಿಟೇಲ್ ಪತ್ರಿಕಾ ಪ್ರಕಟಣೆ ತಿಳಿಸಿದೆ. ಧೋನಿ ನೇತೃತ್ವದ ಅಭಿಯಾನವು ಭಾನುವಾರ 8 ಅಕ್ಟೋಬರ್ ನೇರ ಪ್ರಸಾರಗೊಳ್ಳುತ್ತದೆ. ಧೋನಿ ದೇಶಕ್ಕೆ ಆಚರಿಸಲು ಹಲವಾರು ಸಂದರ್ಭಗಳನ್ನು ನೀಡಿದ್ದಾರೆ, ಆದರೆ ಅವರ ಭಾಗವಾಗಿರುವುದನ್ನು ತಪ್ಪಿಸಿಕೊಂಡಿದ್ದಾರೆ. ಆದ್ದರಿಂದ ಹೊಸ ಚೈತನ್ಯದೊಂದಿಗೆ ಅವರು ತಮ್ಮ ಪ್ರೀತಿ ಪಾತ್ರರ ಜೊತೆ ಸಂತೋಷ ಹಬ್ಬಗಳು ಮತ್ತು ವಿಶೇಷ ಸಂದರ್ಭಗಳಲ್ಲಿ ಎಲ್ಲಾ ಕ್ಷಣಗಳನ್ನು ಆಚರಿಸಲು ನಿರ್ಧರಿಸಿದ್ದಾರೆ ಎಂದು ಮುಕೇಶ್ ಅಂಬಾನಿ ಕಂಪನಿ ಹೇಳಿದೆ. ಭಾರತದಲ್ಲಿ ಅತಿ ದೊಡ್ಡ ಸ್ವದೇಶಿ ಬೆಳೆದ ಇ ಮಾರುಕಟ್ಟೆಯಾಗಲು ಜಿಯೋಮಾರ್ಟ್ ಗುರಿ ಹೊಂದಿದೆ. ಕಂಪನಿಯು ಕಳೆದ ವರ್ಷ ಪ್ಲಾಟ್ಫಾರ್ಮ್ಗೆ ಅರ್ಬನ್ ಲ್ಯಾಡರ್, ರಿಲಯನ್ಸ್ ಟ್ರೆಂಡ್ಸ್, ರಿಲಯನ್ಸ್ ಜುವೆಲ್ಸ್ ಮತ್ತು ಫ್ಯಾಮಿಲೀಸ್ನಂತಹ ರಿಲಯನ್ಸ್ ಮಾಲೀಕತ್ವದ ಬ್ರ್ಯಾಂಡ್ಗಳನ್ನು ತರುವ ಮೂಲಕ ಸಮತಲ ಅಡ್ಡವರ್ಗದ ಕೊಡುಗೆಯಾಗಿ ವಿಸ್ತರಿಸಿತು. ಮುಂದೆ ನಾವು ಮಾತನಾಡೋಣ. ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ನಿರ್ಣಯದ ಪ್ರಕಾರ ಆಕಾಶ್ ಮತ್ತು ಇಶಾ ಇಬ್ಬರು 31 ವರ್ಷ ಮತ್ತು ಅನಂತ್ 28 ವರ್ಷ ಬೋರ್ಡ್ ಮತ್ತು ಸಮಿತಿ ಸಭೆಗಳಿಗೆ ಹಾಜರಾಗಲು ಶುಲ್ಕದ ರೂಪದಲ್ಲಿ ಮಾತ್ರ ಪರಿಹಾರವನ್ನು ಪಡೆಯುತ್ತಾರೆ. ಮುಕೇಶ್ ಅಂಬಾನಿ 66 ವರ್ಷ, ಸ್ವತಃ 2020-2021 ಆರ್ಥಿಕ ವರ್ಷದಿಂದ ಕಂಪನಿಯಿಂದ ಸಂಬಳ ಪಡೆದಿಲ್ಲ. ಇದು BHI ಕನ್ನಡ ವಾಹಿನಿ. ದಯವಿಟ್ಟು ಲೈಕ್ ಮಾಡಿ ಮತ್ತು ಚಂದಾದಾರರಾಗಿ ಎಲ್ಲರಿಗೂ ಧನ್ಯವಾದಗಳು.